ನನ್ನ ಹೆಸರು ಕೋಪ. ನನ್ನ ಇರುವಿಕೆಗೆ ದೊಡ್ಡ ಮನೆಗಳೂ ಬೇಕಾಗಿಲ್ಲ. ನನಗೆ ದೊಡ್ಡ ಆಯುಧಗಳೂ ಬೇಕಾಗಿಲ್ಲ. ಆದರೆ ಒಂದು ನಿಮಿಷ ಸಾಕು, ಒಂದು ಕುಟುಂಬವನ್ನು, ಮನಸ್ಸನ್ನು ಒಡೆಯಲು. ನಾನು ಬಂದಾಗ ಬುದ್ಧಿ ಹೊರಗೆ ಹೋಗುತ್ತದೆ, ನಾಲಿಗೆ ಮಾತ್ರ ನನ್ನ ಪರ ವಕಾಲತ್ತು ಮಾಡುತ್ತದೆ. ನನ್ನ ಕೆಲಸ ತುಂಬ ಸುಲಭ. ಮೊದಲು ನೀನೇ ಸರಿ ಎಂದು ಕಿವಿಯಲ್ಲಿ ಪಿಸುಗುಟ್ಟುತ್ತೇನೆ, ನಂತರ ಅವನಿಗೆ ಉತ್ತರ ಕೊಡು ಎಂದು ಕೆರಳಿಸುತ್ತೇನೆ. ಕೊನೆಗೆ ಅಯ್ಯೋ, ಹೀಗೆ ಆಗಬಾರದಿತ್ತು ಎಂದು ಪಶ್ಚಾತ್ತಾಪದ ಜೊತೆ ನಿಮ್ಮನ್ನು ಒಂಟಿಯಾಗಿ ಬಿಟ್ಟು ಹೋಗುತ್ತೇನೆ. ಜನರಿಗೆ ನನ್ನ ಮೇಲೆ ತುಂಬ ಪ್ರೀತಿ. ನನ್ನನ್ನು ಹಿಡಿದುಕೊಳ್ಳಲು ಆಗುವುದಿಲ್ಲ, ಆದರೆ ನನ್ನನ್ನು ಬಿಡಲೂ ಆಗುವುದಿಲ್ಲ. ನಾನು ಬಂದಾಗ ಮಾತುಗಳು ಚೂರಿಯಾಗುತ್ತವೆ, ಸಂಬಂಧಗಳು ದೂರವಾಗುತ್ತವೆ, ಅಹಂಕಾರ ರಾಜನಾಗುತ್ತದೆ, ಪ್ರೀತಿ ಭಿಕ್ಷುಕನಾಗುತ್ತದೆ. ನನಗೆ ಒಂದು ವಿಚಿತ್ರ ಅಭ್ಯಾಸವಿದೆ. ನಾನು ಯಾವತ್ತೂ ತಪ್ಪು ವ್ಯಕ್ತಿಯ ಮೇಲೆ ಬರುವುದಿಲ್ಲ. ತುಂಬ ಪ್ರೀತಿಸುವವರ ಮೇಲೆಯೇ ಬರುತ್ತೇನೆ. ಅದಕ್ಕೆ ತಾಯಿ ಮಗನ ಮೇಲೆ, ಗಂಡ ಹೆಂಡತಿಯ ಮೇಲತಿಯ ಮೇಲೆ, ಸ್ನೇಹಿತ ಸ್ನೇಹಿತನ ಮೇಲೆ ನಾನು ಸುಲಭವಾಗಿ ಗೆಲ್ಲುತ್ತೇನೆ. ನನ್ನ ಗೆಲುವು ತುಂಬ ವಿಚಿತ್ರ. ನಾನು ಗೆದ್ದರೆ ಮತ್ತೆ ಯಾರೂ ಗೆಲ್ಲುವುದಿಲ್ಲ. ಕೊನೆಗೆ ಜನರು ನನ್ನನ್ನು ಬೈಯುತ್ತಾರೆ, ಆದರೆ ಮತ್ತೆ ನಾಳೆ ಅದೇ ನನ್ನನ್ನು ಆಹ್ವಾನಿಸುತ್ತಾರೆ. ನಾನಂತೂ ನಗುತ್ತೇನೆ. ಮನುಷ್ಯ ಬುದ್ಧಿವಂತನಾಗಿರಬಹುದು, ಆದರೆ ಕೋಪ ಬಂದಾಗ ಮಾತ್ರ ನನ್ನ ಶಾಶ್ವತ ಅಭಿಮಾನಿಯಾಗಿ ಬಿಡುತ್ತಾನೆ.